हाय गाइस, वेलकम टू एजुटेक कन्नड यूट्यूब चैनल वीक्षकरे। ओट्टु 7800क्कू हेच्चु गुमास्त हुद्देगळिगे अर्जिगळन्नु आह्वानिसलागिदे। यावुद्दे पदवियन्नु मुगिसिरतक्कंतवरु ई हुद्देगळिगे अर्जियन्नु सल्लिसबहुदागिद्दु, सो इदोंदु IBPS नेमकाति आगिरुत्ते। ई ओंदु नेमकातिय एल्ल माहितिगळन्नु ई वीडियोदल्लि निम्म जोते हंचिकोळ्तेने। वीडियोवन्नु कोनेयवरेगू नोडि। वीडियो प्रारंभिसोदक्किंत मुंचे ओंदु रिक्वेस्ट, नीविन्नू कूड नम्म चानल्न सब्स्क्राइब माड्कोंडिल्ल अंद्रे कूडले सब्सक्राइब माड्कोळ्ळि। हागे पक्कदल्लि काणुव बेल ऐकान् क्लिक् माडुव मुखांतर मुंदे बर्तक्कंत एल्ल होस वीडियोगळ नोटिफिकेशन अन्नु पडेयिरि। हागे नम्म टेलिग्राम् ग्रूप् कूड जायिन् आगि लिंक् अन्नु डिस्क्रिप्षन् अल्लि कोट्टिर्तने। स्नेहितरे, इन्स्टिट्यूट् आफ् ब्यांकिंग् पर्सनल् सेलेक्षन् अंत हेळि अंद्रे ब्यांक्गळिगे सिब्बंदि नेमकाति माडतक्कंत ओंदु संस्थे इदु। इदरल्लि विविध हुद्देगळल्लि विविध ब्यांक्गळल्लि खालि इरतक्कंत क्लारिकल अंदरे क्लर्क्स हुद्देगळिगे अर्जिगळन्नु करेयलागिद्दु, अवरिगेल्लरिगू कूड एककालदल्लि परीक्षेयन्नु नडेसुव मूलक आय्केयन्नु माडिकोळ्ळलागुत्ते। ओट्टु 7800क्कू हेच्चु हुद्देगळु खालि इवे। राज्यवारु खालि हुद्देगळ संख्येयन्नु कोनेगे हंचिकोळ्ळुत्तने। मोदलनेयदागि इदक्के बेकागिरतक्कंत एलिजिबिलिटी कंडीशन्स अन्नु नोडोदाद्रे ऐज लिमिटु दिनांक 1/7/2021 सरियागि कनिष्ठ 20 वर्ष गरिष्ठ 28 वर्षद ओळगिरबेकागुत्ते। हागे एससी एसटी अभ्यर्थिगळिगे 5 वर्ष, ओबीसी अवरिगे 3 वर्ष, हागे अंगविकल अभ्यर्थिगळिगे 10 वर्ष गरिष्ठ वयोमितियल्लि सड्डलिके सिगुत्ते। अदे रीतियागि विडोस इद्दरु, डैवर्स्ड वुमेन इत्तु अंद्रे, अथवा एक्स सर्विस मैन कैंडिडेट्स अंतर्रे कूड़ा सरकार नियमावली वयोमितियल्लि सड़िलिके इदे। एजुकेशन अंतर्रे यावुदे पदवियन्न मुगिसिरबेकागुत्ते, सो अनुभवद आवश्यकते इल्ल, ओनली एनी डिग्री। हागे ओंदु कंप्यूटर लिटरेसी सर्टिफिकेट इरबेकागुत्ते, अंद्रे बेसिक कंप्यूटर सर्टिफिकेट अटलीस्ट 3 मंथ कोर्स अन्नु माडिरतक्कंत ओंदु सर्टिफिकेट इरबेकागुत्ते। ओंदु वेळे नीवु हाई स्कूल लेवल अल्लि, कॉलेज लेवल अल्लि, अथवा निम्म इंस्टिट्यूट लेवल अल्लि ई ओंदु कंप्यूटर कोर्स अन्नु अध्ययन माडिद्रे अदर सर्टिफिकेट इत्तु अंद्रे सो अदु कूड नडेयुत्ते। हागे प्रोफिशियन्सी इन ऑफिशियल लैंग्वेज आफ् दि स्टेट अंत इदे, अंद्रे आ ओंदु राज्यद ओंदु ऑफिशियल लैंग्वेज अन्नु नीवु ಮಾತನಾಡೋದಕ್ಕೆ ಬರೆಯೋದಕ್ಕೆ ಗೊತ್ತಿರಬೇಕು। ಕರ್ನಾಟಕದಲ್ಲಿ ಅರ್ಜಿಯನ್ನು ಹಾಕ್ತೀರಿ ಅಂದ್ರೆ ಕನ್ನಡವನ್ನು ಓದುವ ಬರೆಯುವ ಸಾಮರ್ಥ್ಯ ಇರಬೇಕಾಗುತ್ತೆ। ಇನ್ನೊಂದು ಬಹಳ ಮುಖ್ಯವಾಗಿರತಕ್ಕಂತದ್ದು ಮೀಡಿಯಂ ಆಫ್ ಎಕ್ಸಾಮಿನೇಷನ್ ಅನ್ನು ಆ ಒಂದು ರಾಜ್ಯದ ಭಾಷೆಯಲ್ಲಿಯೇ ನಡೆಸೋದಕ್ಕೆ ನಿರ್ಧರಿಸಲಾಗಿದೆ। ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಇಂಗ್ಲಿಷ್, ಹಿಂದಿ, ಕನ್ನಡ ಮತ್ತು ಕೊಂಕಣಿ ಈ ನಾಲ್ಕು ಭಾಷೆಗಳಲ್ಲಿ ಪರೀಕ್ಷೆಯನ್ನು ನಡೆಸಲಾಗುತ್ತೆ। ಸೋ ನಿಮಗೆ ಇದರಲ್ಲಿ ಯಾವ ಭಾಷೆಯ ಮೇಲೆ ಪಾಂಡಿತ್ಯ ಇದೆಯೋ ಆ ಒಂದು ಭಾಷೆಯಲ್ಲಿಯೇ ಪರೀಕ್ಷೆಯನ್ನು ಬರೆಯಬಹುದು। ಅರ್ಜಿ ಶುಲ್ಕ ಎಸ್ಸಿ ಎಸ್ಟಿ ಅಂಗವಿಕಲ ಮತ್ತು ಮಾಜಿ ಸೈನಿಕರಿಗೆ 175 ರೂಪಾಯಿ ಇದೆ, ಹಾಗೆ ಇತರೆ ಅಭ್ಯರ್ಥಿಗಳಿಗೆ 850 ರೂಪಾಯಿ ಅರ್ಜಿ ಶುಲ್ಕ ಇದೆ। ಅರ್ಜಿ ಹಾಕುವಂತ ಪ್ರಮುಖ ದಿನಾಂಕಗಳು ಆನ್ಲೈನ್ ರಿಜಿಸ್ಟ್ರೇಷನ್ ದಿನಾಂಕ 7/10/2021 ರಿಂದ ಪ್ರಾರಂಭವಾಗಿ ದಿನಾಂಕ 27/10/2021 ವರೆಗೂ ಕೂಡ ಹಾಕಬಹುದು। ಹಾಗೆಯೇ ಅರ್ಜಿ ಶುಲ್ಕವನ್ನು ಕೂಡ ಇದೇ ದಿನಾಂಕದಂದಿಯೇ ಪೇ ಮಾಡಬೇಕಾಗುತ್ತೆ। ಡಿಸೆಂಬರ್ 2021 ರಲ್ಲಿ ಇದರ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆಯುತ್ತೆ। ಹಾಗೆಯೇ ಜಾನ್ ಫೇಬ್ ಆರ್ ಫೇಬ್ 2022 ರಂದು ಇದರ ಒಂದು ಮುಖ್ಯ ಪರೀಕ್ಷೆ ನಡೆಯುತ್ತೆ। ಬಹುಶಃ ಏಪ್ರಿಲ್ 2022 ರ ಒಳಗಾಗಿ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅನ್ನು ಬಿಡಲಾಗುತ್ತೆ। ಗೆಳೆಯರೇ, ಇಲ್ಲಿ ಆಯ್ಕೆ ವಿಧಾನ ಹೇಗಿರುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ ಪರೀಕ್ಷೆ ಪ್ರಿಲಿಮಿನರಿ ಮತ್ತು ಮೇನ್ಸ್ ಎಕ್ಸಾಮಿನೇಷನ್ ಇರುತ್ತೆ। ಸೊ ಅದರಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್, ನ್ಯೂಮೆರಿಕಲ್ ಎಬಿಲಿಟಿ, ರೀಸನಿಂಗ್ ಎಬಿಲಿಟಿ ಸಂಬಂಧಪಟ್ಟಂತಹ ಒಂದು ಪತ್ರಿಕೆ ಇರುತ್ತೆ। ಸೊ ಈ ಒಂದು ಪತ್ರಿಕೆಗೆ 100 ಅಂಕಗಳು ಇರುತ್ತೆ। ಹಾಗೆ ಸೊ 100 ಪ್ರಶ್ನೆಗಳು ಕೂಡ ಇರುತ್ತೆ। ಸಮಯಾವಕಾಶ 60 ನಿಮಿಷ, ಅಂದರೆ 1 ಗಂಟೆ ಟೈಮ್ ಇರುತ್ತೆ। ಇದರಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಮಾತ್ರ ಇಂಗ್ಲಿಷ್ ಮೀಡಿಯಮಲ್ಲಿ ಕ್ವಶನ್ಸ್ ಇರುತ್ತೆ, ಹಾಗೆ ನ್ಯೂಮೆರಿಕಲ್ ಎಬಿಲಿಟಿ ಮತ್ತು ರೀಸನಿಂಗ್ ಎಬಿಲಿಟಿ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಪರೀಕ್ಷೆಯನ್ನು ಬರೆಯಬಹುದು। ಹಾಗೆ ಮುಖ್ಯ ಪರೀಕ್ಷೆಯನ್ನು ನೋಡೋದಾದರೆ ಇಲ್ಲಿ ಮೇನ್ಸ್ ಎಕ್ಸಾಮಿಗೆ ಅಂತೇಳಿ ಒಂದು ಪತ್ರಿಕೆ ಇರುತ್ತೆ, ಅದರಲ್ಲಿ ಜನರಲ್ ಆರ್ ಫಿನಾನ್ಷಿಯಲ್ ಅವರ್ನೆಸ್, ಜನರಲ್ ಇಂಗ್ಲಿಷ್, ರೀಸನಿಂಗ್ ಎಬಿಲಿಟಿ ಆ್ಯಂಡ್ ಕಂಪ್ಯೂಟರ್ ಆಪ್ಟಿಟ್ಯೂಡ್, ಹಾಗೆ ಕ್ವಾಂಟಿಟ್ಯೂಟಿವ್ ಆಪ್ಟಿಟ್ಯೂಡ್ ಅಂತೇಳಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರುತ್ತೆ। ಜನರಲ್ ಇಂಗ್ಲಿಷ್ಗೆ ಮೀಡಿಯಂ ಆಫ್ ಎಕ್ಸಾಮ್ ಇನ್ ಇಂಗ್ಲಿಷಲ್ಲಿ ಇರುತ್ತೆ, ಇನ್ನು ಉಳಿದಿರತಕ್ಕಂಥ ಎಲ್ಲ ವಿಭಾಗಗಳು ಕನ್ನಡದಲ್ಲಿ ಪ್ರಶ್ನೆಗಳನ್ನು ತಯಾರು ಮಾಡಲಾಗಿರುತ್ತೆ। ನಂಬರ್ ಆಫ್ ದಿ ಕ್ವಶನ್ 190, ಹಾಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ 1-200 ಇರುತ್ತೆ। ಇಲ್ಲಿ
160 ನಿಮಿಷ ಸಮಯಾವಕಾಶವನ್ನ ಕೊಡಲಾಗುತ್ತೆ. ಹುದ್ದೆಗಳ ವಿವರವನ್ನ ನಾವು ನೋಡಿದರೆ ಕರ್ನಾಟಕದ ಅಧೀನದಲ್ಲಿ ಅಥವಾ ಕರ್ನಾಟಕದ ವ್ಯಾಪ್ತಿಯೊಳಗೆ ಬರತಕ್ಕಂತ ವಿವಿಧ ಬ್ಯಾಂಕ್ಗಳಲ್ಲಿ ಒಟ್ಟು 454 ಹುದ್ದೆಗಳು ಇವೆ. ಇದರಲ್ಲಿ ಬ್ಯಾಂಕ್ ಆಫ್ ಇಂಡಿಯಾ, ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಕೆನರಾ ಬ್ಯಾಂಕ್ ಹಾಗೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ, ಇಂಡಿಯನ್ ಬ್ಯಾಂಕ್, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್, ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕ್, UCO ಬ್ಯಾಂಕ್ ಹಾಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹುದ್ದೆಗಳು ಖಾಲಿ ಇರುತ್ತವೆ. ಸ್ನೇಹಿತರೆ, ಇದಿಷ್ಟು ಕೂಡ ಮಾಹಿತಿಯಾಗಿದ್ದು. ಬ್ಯಾಂಕಿಂಗ್ ಎಕ್ಸಾಮ್ಸ್ ಕನ್ನಡದಲ್ಲಿ ನಡೆಯಬೇಕು ಅನ್ನುವಂಥದ್ದು ದೀರ್ಘಕಾಲದಿಂದ ನಡೀತಾ ಇರುವಂತಹ ಒಂದು ಹೋರಾಟ ಆಗಿತ್ತು. ಸೊ ಅದು ಇಂದು ಸಾಕಾರಗೊಂಡಿದೆ. ತಾವು ಕೂಡ ಬ್ಯಾಂಕಿಂಗ್ ಎಕ್ಸಾಮ್ಸ್ಗಳನ್ನು ನೆಗ್ಲೆಕ್ಟ್ ಮಾಡಬೇಡಿ. ಒಳ್ಳೆ ಸ್ಯಾಲ್ರಿ ಇದೆ, ಹಾಗೆ ಒಳ್ಳೆ ರೀತಿಯ ಸೌಲಭ್ಯಗಳು ಕೂಡ ಸಿಗುತ್ತೆ. ಹಾಗಾಗಿ ಈ ಒಂದು ಬೃಹತ್ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ಇದರ ಒಂದು ಅಫಿಷಿಯಲ್ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಿರ್ತೇನೆ. ಮೋರ್ ಡೀಟೇಲ್ಸ್ಗಳನ್ನು ಅಲ್ಲಿ ಪಡೆದುಕೊಳ್ಳಿ. ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಇನ್ಫಾರ್ಮೇಷನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಥ್ಯಾಂಕ್ ಯು.